ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಕ್ಕರೆ ಹುಡುಗ ದೀಪಕ್ ಗೌಡ. ಆಲ್ಕಾನ ನೋಡಿ ಹೆಂಗ ಒಳ್ಳೆ ಕಳ್ಳ ಇದ್ದಂಗೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಕ್ಕರೆ ಹುಡುಗ ದೀಪಕ್ ಗೌಡ. ಪೂಜಾರಿ ಫಿಶ್ ಲ್ಯಾಂಡ್ ಅಂತ ಒಂದು ಅಮೇಜಿಂಗ್ ಬೋಟ್ ಇದೆ. ಮೈಸೂರು ಅಂಡ್ ಬೆಂಗಳೂರು ಹೋಗೋ ರೋಡಲ್ಲೇ ಇದೆ. ಸಖತ್ ಇದೆ. Meanwhile, ಅಂತಮ್ಮ ಕಬಾಬ್ ಖಾರ ಆಗ್ಬಿಟ್ಟದೆ. ನನ್ ಮಗ ಉಪ್ಸರ್ಗೆ ಹಾಕಿಲ್ಲ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸೆಕ್ರೆನಾಡು ಕೆಂಪ ಮಾತಾಡ್ತಾ ಇರೋದು. ಈ ಮಾಸ್ಟರ್ ಪೀಸ್ ನ ಎಲ್ಲೋ ನೋಡ್ದಂಗದಲ್ಲ. ನಮ್ಮ ಬ್ರದರ್ ಒಬ್ರು ಜಗ್ಗಿ ಬ್ರದರ್ ಅವರು ಕೆಂಪಣ್ಣ ಅವ್ರನ್ನ ನಿಧಾನಕ್ಕೆ ಮಾತಾಡೋಕೆ ಹೇಳಿ ದೀಪು ಅವ್ರನ್ನ ಅಂತ ಕಮೆಂಟ್ ಮಾಡಿದ್ದಾರೆ. ನಾನು ಈಗ ಹೇಳ್ಕೊಟ್ಟಿದ್ದೀನಿ, ನಿಧಾನಕ್ಕೆ ಮಾತಾಡ್ತಾರೆ, ನೀವೇ ಕೇಳಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ದೀಪಕ್ ಗೌಡ. ಬನ್ನಿ ಫ್ರೆಂಡ್ಸ್, ಎಲ್ಲ ಹೇಗಿದ್ರೆ ಏನು ಕತೆ ಸಮಾಚಾರ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಾನು ಕನ್ನಡಕ್ಕೆ ಮಂಡಕ್ಕೆ ಬೇಜಾರಿದ್ದು ಮಾತಾಡೋಕ್ಕಾಗಿಲ್ಲ, ಅದಕ್ಕೆ ಹೋಗಿಲ್ಲ ಆಗಿಲ್ಲ. ಬನ್ನಿ ಫ್ರೆಂಡ್ಸ್, ನೀವು ಹೇಗಿದ್ರೆ ಏನು ಕತೆ ಫುಲ್ ಬೇರೆ ಗಣಪತಿ ಗೌರಿಗಳು ಬಿಡಬೇಕು ಏನು ಮಾಡಿದ್ರೆ ಕರೆಗೆ ಹೋಗ್ತದೆ, ಎಲ್ಲಿ ಹೋಗ್ತದೆ ಊರಿಗೆ ಹೋಗಿ ಫ್ರೆಂಡ್ಸ್ ತುಂಬ ಕರೀತಾ ಇದ್ದಾರೆ. ಬರ್ಬೇಕು ನೀವು ಗಣಪತಿ ಜೋರ ಕರೀತಾರೆ, ಊಟ ಮಾಡ್ಕೊಂಡು ಅಲ್ಲಿ ಹೋಗ್ಕೊಂಡು ಫ್ರೆಂಡ್ಸ್ ಸಪೋರ್ಟ್ ಮಾಡ್ಕೊಂಡು ಹೋಗಿದ್ದೀನಿ. a few minutes. ಕ್ರಿಕೆಟ್ನವ್ರು ಎಲ್ಲೆಲ್ಲೋ ಹಾಕೊಳ್ಳೋದ್ನಲ್ಲಿ ಮುಖಕ್ಕೆ ಹಾಕ್ಬಿಟ್ಟವ್ರೆ. ಏನಿದು ಇರ್ಲಿಲ್ಲ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಕ್ಕರೆ ಹುಡುಗ ದೀಪಕ್ ಗೌಡ. ಬನ್ನಿ ಫ್ರೆಂಡ್ಸ್, ಇವತ್ತು ಆಯುಧ ಪೂಜೆ ಪ್ರಯುಕ್ತ ನಮ್ಮ ಗಾಂಡ್ ಓನರಮ್ಮ ಪ್ರಯುಕ್ತ ನಮ್ಮ ಗಾಂಡ್ ಓನರಮ್ಮ Meanwhile, ಎಲ್ಲರಿಗೂ ನಮ್ಮ ಪುಳಿಯೋಗರೆ ಕಲ್ಸ್ಕೊಡಿದ್ರೆ ಅಮೇಜಿಂಗ್ ಸಾಕಾಗಿದೆ ಪುಳಿಯೋಗರೆ. ಬನ್ನಿ ಎಲ್ಲರೂ ನಮ್ಮ ಚಿಲ್ಲನ್ ಪರಿಚಯ ಮಾಡ್ಕೊಡ್ತೀನಿ. ಎಲ್ಲ ಚಿಲ್ಲನ್ಸ್ ಆಗ್ಲೇ ಪುಳಿಯೋಗರೆ ತಿಂತಿದ್ದಾರೆ. ಅಲ್ಲೇ ಪುಳಿಯೋಗರೆ ಹೇಗಿದೆ ಪುಳಿಯೋಗರೆ? ನನ್ ಮಗ ಉಪ್ಸರ್ಗೆ ಹಾಕಿಲ್ಲ. ನಾವು ತಿಂತಾ ಇದೀವಿ, ಅಣ್ಣ ಹಾಕ್ತವ್ರೆ ಬೀಡ ನಮ್ ಜೊತೆ ಅವರೇ ದೀಪಕ್ ಗೌಡ. ಇದು ಬೇರೆ ಯಾರ್ದು ಸವಾಸ ಬೇಡ. ನೀನ್ ಕೊಡ್ಸಿದೀಯ ನನಗೆ ಬೇಡ, ನಾನು ತಿಂತಾ ಇದ್ದೀನಿ. ತುಂಬಾ ತುಂಬಾ ಈ ಬಡತವಿಂದ ದೇಶ ಉದ್ಧಾರ ಆಯ್ತದ. ಈಗ ಗೊತ್ತಾಯ್ತು. ಸರಪಕರ ಆಯ್ತು. ಓಕೆ, ಥ್ಯಾಂಕ್ ಯು.